ನಮಸ್ಕಾರ ಪ್ರಿಯ ವೀಕ್ಷಕರೇ. ರಾಜ್ಯ ಬಿಜೆಪಿಯಲ್ಲಿ ಸ್ಫೋಟಕ ವಿಜ್ಞಾನ ಯಡಿಯೂರಪ್ಪ ಅವರ ಜೊತೆ, ದಿವಂಗತ ನಾಯಕ ಅನಂತ್ ಕುಮಾರ್ ಅವರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಂತಹ ಹಿರಿಯ ನಾಯಕ ಜಗದೀಶ್ ಶೆಟ್ಟರ್ ಪಕ್ಷಕ್ಕೆ ಗುಡ್ ಬೈ ಹೇಳುವ ಸ್ಥಿತಿ ಬಂತಲ್ಲ, ಆ ಸ್ಥಿತಿ ಒಂದು ರೀತಿಯಲ್ಲಿ ಚಾರಿತ್ರಿಕವಾದಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡುವಂತ ಬಿಜೆಪಿಯ ವೋಟ್ ಬ್ಯಾಂಕ್ ಲಿಂಗಾಯತ ಸಮುದಾಯದ ನೆಲೆ ಅದು ಚದುರಿ ಹೋಗುತ್ತಾ ಅನ್ನುವ ಒಂದು ಮುಖ್ಯ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಬರೀ ಶೆಟ್ಟರ್ ಅಷ್ಟೇ ಅಲ್ಲ, ಬೆಳಗಾವಿ ಅಂದ್ರೆ ಕಿತ್ತೂರು ಭಾಗದಲ್ಲಿ ಲಕ್ಷ್ಮಣ ಸೌದಿ, ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಶೆಟ್ಟರು, ಹಳೆ ಮೈಸೂರಲ್ಲಿ ಸೋಮಣ್ಣ ಅವರನ್ನ ಮೂಲೆ ಗುಂಪು ಮಾಡುವ ಯತ್ನ, ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಅನುಮಾನದ ಕಾಲಮೋಡಗಳನ್ನ ಬಿಜೆಪಿಯ ಮೇಲೆ ಕವಿಯುವಂತೆ ಮಾಡಿದೆ. ಹಾಗಾದ್ರೆ ಆ ಅನುಮಾನದ ಕಾಲಮೋಡ ಏನು, ಇದಕ್ಕೆ ಯಾರು ಕಾರಣ, ಈ ಕುರಿತು ಇಂದಿನ ಮಾತು ಮಾಡ್ತಾನ. ಸ್ನೇಹಿತರೆ, ಗೆಳೆಯರೇ, ರಾಜ್ಯ ಬಿಜೆಪಿಯಲ್ಲಿ ಬೆಚ್ಚಿ ಬೀಳಿಸುವ ವಿದ್ಯಮ ಜಗದೀಶ್ ಶೆಟ್ಟರು, ಮಾಜಿ ಸಿಎಂ, ಪಕ್ಷವನ್ನ ಕಟ್ಟುವುದರಲ್ಲಿ ಮುಂಚೂಣಿಯಲ್ಲಿದ್ದ ನಾಯಕ ಯಡಿಯೂರಪ್ಪ ಅವರ ಜೊತೆ, ಅನಂತ್ ಕುಮಾರ್ ಅವರ ನಿಕಟವರ್ತಿಯಾಗಿ ಅವ್ರ ಜೊತೆ ದಶಕಗಳ ಕಾಲ ಪಕ್ಷಕ್ಕೆ ಹೆಗಲು ಕೊಟ್ಟು ದುಡಿದ ನಾಯಕ, ಅವರಷ್ಟೇ ಅಲ್ಲ ಜನಸಂಘದ ಕಾಲದಿಂದ ಅವರ ತಂದೆ ಚಿಕ್ಕಪ್ಪ ಪಕ್ಷಕ್ಕೋಸ್ಕರ ದುಡಿದಂತಹ ಕುಟುಂಬದಿಂದ ಬಂದವರು ಬಿಜೆಪಿನ ಬಿಡ್ತಾರೆ ಅಂತಂದ್ರೆ ಚುನಾವಣೆಯ ಹೊಸ್ತಿಲಲ್ಲಿ ಇದಂತಹ ವಿದ್ಯಮಾನ ಬಿಜೆಪಿಯ ಕತೆ ಯಾಕಿಷ್ಟು ಇಂತಹ ಒಂದು ರೀತಿಯಲ್ಲಿ ಇಂತಹ ಕೆಳಮಟ್ಟಕ್ಕೆ ಬಂತು ಅನ್ನೋದೇ, ಇಂತಹ ಗೊಂದಲದ ಸ್ಥಿತಿಗೆ ಬಂತು ಅನ್ನೋದೇ ಸೋಜಿಗರ ವಿಚಾರ. ಶೆಟ್ಟರವರ ಮನೆಗೆ ಧರ್ಮೇಂದ್ರ ಪ್ರಧಾನ ಕೇಂದ್ರ ನಾಯಕ ಬರ್ತಾರೆ, ಕೇಂದ್ರ ಸಚಿವ ಜೋಶಿ ಬರ್ತಾರೆ, ಸಿಎಂ ಹೋಗ್ತಾರೆ, ಒಂದು ಸೀಟಿಗಾಗಿ ಚರ್ಚೆ ನಡೆಯಿತು. ದಕ್ಷಿಣ ಭಾರತದ ಹೆಬ್ಬಾಗಿಲು ಬಿಜೆಪಿಗೆ ತೆರೆದ ನಾಯಕರಲ್ಲಿ ಪ್ರಮುಖರಾದ ಶೆಟ್ಟರು ತನಗೆ ಟಿಕೆಟ್ ಕೊಡಿ ಅಂತ ಅಂಗಲಾಚುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ಟಿಕೆಟ್ಗಾಗಿ, ಒಂದು ಸೀಟಿಗಾಗಿ ಎರಡು ದಿನ ಚರ್ಚೆ, ಕೇಂದ್ರದ ನಾಯಕರು ಒಂದು ಸೀಟ್ ಕೊಡಕ್ ಆಗಲ್ಲ ಅಂತ ಹೇಳಿ ಮನವೊಲಿಸ್ತಾರೆ ಒಂದು ಸೀಟು. ಆಮೇಲೆ ಆ ಸೀಟಿನ ನಿರಾಕರಣೆಗೆ ಸ್ಪಷ್ಟ ಕಾರಣವನ್ನು ಹೈಕಮಾಂಡ್ ಕೊಡುತ್ತಿಲ್ಲ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೀಟ್ ಕೊಡ್ತಾರೆ, ಸುರೇಶ್ ಕುಮಾರ್ ಅವರಿಗೆ ಸೀಟ್ ಕೊಡ್ತಾರೆ, ಶೆಟ್ಟರ್ ಅವರಿಗೆ ಸೀಟ್ ಇಲ್ಲ, ಈಶ್ವರಪ್ಪ ರಿಟೈರ್ಡ್ ಆಗ್ತಾರೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಯಡಿಯೂರಪ್ಪ ಅವರು ಸಕ್ರಿಯ, ಅವರು ಚುನಾವಣಾ ರಾಜಕಾರಣದಿಂದ ನಿರ್ಗಮನವನ್ನ ಘೋಷಣೆ ಮಾಡಿದ್ದಾರೆ. ಈಶ್ವರಪ್ಪ ಒಂದು ರೀತಿಯಲ್ಲಿ ಹೈಕಮಾಂಡ್ ಹೇಳಿದಕ್ಕೆ ಬಲವಂತನ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಉಳಿದವರು ಶೆಟ್ಟರು, ಶೆಟ್ಟರನ್ನು ಕೂಡ ಟಿಕೆಟ್ ಉಡಾಯಿಸ್ಬಿಟ್ರೆ ಅಲ್ಲಿಗೆ ಒಂದು ತಲೆಮಾರಿನ ಕತೆ ಮುಗೀತು. ಈ ಲೆಕ್ಕಾಚಾರ ಯಾಕೆ ಬಂತು? ಒಂದು ಸೀಟಿಗಾಗಿ ಶೆಟ್ಟರವರ ಮನೆಯಲ್ಲಿ ನಡೆಯುವ ಚರ್ಚೆ, ಆ ಚರ್ಚೆಯ ಬಳಿಕವೂ ಶೆಟ್ಟರವರಿಗೆ ಗಿಟ್ಟದ ಒಂದು ಸೀಟು, ನೀವು ಕೇಂದ್ರಕ್ಕೆ ಬಂದು ರಾಜ್ಯಸಭಾ ಸದಸ್ಯತ್ವ ಕೊಡ್ತೀವಿ ಅನ್ನುವ ಮಾತು, ಹೊರಗೆ ಬಂದು ಉನ್ನತ ಹುದ್ದೆಯನ್ನು ಕೊಡ್ತೀವಿ ಅಂತ ಶೆಟ್ಟರ್ ಅವರು ಹೇಳಿದ್ರು ಕೂಡ ನಿರಾಕರಿಸಲಾಯಿತು ಅಂತ ಹೇಳಿಬಿಟ್ಟು ಶೆಟ್ಟರ್ ಅವರಿಗೆ ಡ್ಯಾಮೇಜ್ ಮಾಡುವ ಯತ್ನ. ಇದು ಒಂದು ರೀತಿಯಲ್ಲಿ ಶೆಟ್ಟರ್ ಅವರು ಈ ಕಾಲಘಟ್ಟದಲ್ಲಿ, ಈ ವಯಸ್ಸಲ್ಲಿ, ಇಷ್ಟು ದುಡಿಮೆಯ ನಂತರ ಒಂದು ಸೀಟಿಗಾಗಿ ಎಷ್ಟೊಂದು ಅವಮಾನ, ಎಷ್ಟೊಂದು ಚಿತ್ರಹಿಂಸೆ, ಎಷ್ಟೊಂದು ಮಾನಸಿಕ ಹಿಂಸೆಯನ್ನ ಆ ಪಕ್ಷದಲ್ಲಿ ಅನುಭವಿಸಿದ್ರು ಅಂತಂದ್ರೆ ಅದನ್ನ ಅವರೇ ಹೇಳ್ಕೊಂಡಿದ್ದಾರೆ. ನನ್ನ ಅಭಿಪ್ರಾಯ ಅವರೇ ಹೇಳ್ಕೊಂಡಿದ್ದಾರೆ. ಒಂದು ಸೀಟಿಗಾಗಿ ಅವರು ಹಗ್ಗ ಜಗ್ಗಾಟ ನಡೆಸಿದ್ರೂ ಕೂಡ ಒಂದಿಷ್ಟು ಒಪ್ಪದೇ ಇರುವಂತಹ ಸ್ಥಿತಿ ಇದೆಯಲ್ಲ. ಒಬ್ಬ ಸೀನಿಯರ್ ಲೀಡರ್ಗೆ ಕಾರಣವೇ ಕೊಡದೆ ಟಿಕೆಟ್ ನಿರಾಕರಿಸಿದಂತಹ ಸಂದರ್ಭದಲ್ಲಿ ಈ ಸಂದರ್ಭ ಬಿಜೆಪಿನಲ್ಲಿ ಯಾಕೆ ಸೃಷ್ಟಿಯಾಯಿತು? ಶೆಟ್ಟರು ಇವತ್ತು ಬೆಳಿಗ್ಗೆ ಶಿರ್ಸಿ ಕಾಗೇರಿ ಅವರ ವಿಶೇಷ ಹೇಗಿದೆ, ಕಾಗೇರಿ ಸ್ಪೀಕರ್ ಅವರ ನಿವಾಸಕ್ಕೆ ತೆರಳಿ ರಾಜೀನಾಮೆಯನ್ನು ಕೊಡುವಲ್ಲಿಗೆ ಪರಿಸ್ಥಿತಿ ಬಂತು. ಅದಾದ ನಂತರ ಮನೆಯಲ್ಲಿ ಬಂದು ಬೆಂಬಲಿಗರ ಜೊತೆ ಸಮಾಲೋಚನೆ ನಡೆಸಿ ತನಗಾದ ಈ ಹ್ಯುಮಿಲಿಯೇಷನ್ ಅನ್ನು ಅವರು ಹೇಳಿಕೊಂಡಿದ್ದಾರೆ. ಈಗ ಅವರ ಪ್ರತಿಕ್ರಿಯೆ ನೋಡೋಣ. ಅದನ್ನ ನೋಡ್ರಿ, ನಾನು ನಂದು ಸಣ್ಣ ವಿಷಯ ಅದ, ಒಂದು ಎಮ್ ಎಲ್ ಎ ಕೊಡೆ ನನ್ನ ಪರಿಸ್ಥಿತಿ ಇಲ್ಲಿಗೆ ಬಂದದ, ಹೀಗಾಗಿ ಅದು ಮತ್ತೆ ಬೇರೆ ಇಲ್ಲ ಮನವೊಲಿಕೆ ಅಂದ್ರೆ ಅದೇ ಮತ್ತೆ ಬೇರೆ ಏನಿಲ್ಲಲ್ಲ. ಬಂದ್ರೆ ಬರ್ಲಿರಿ, ಬಂದ್ರೆ ನಾನು ಒಂದು ಹೇಳ್ತೀನಿ, ಡೆಫಿನೆಟ್ಲಿ ಎಲ್ಲ ಸ್ಥಾನಮಾನ ಕೊಟ್ಟು ಲೀಡರ್ ಆಫ್ ಪೊಸಿಷನ್ನು ಎಲ್ಲ ಪಕ್ಷಕ್ಕಾಗಿ ದುಡಿಯುವಂಥದ್ದು ಒಂದು ಸರ್ಕಾರ ವಿರೋಧ ಮಾಡುವಂಥ
ಆ ಒಂದು ಸ್ಥಾನಮಾನ. ಹೀಗಾಗಿ ಅದನ್ನು ಎರಡು ಬಾರಿ ಅವಕಾಶ ಕೊಟ್ಟಾಗೂ ಅದನ್ನು ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಕೆಲಸ ಮಾಡಿ, ಮತ್ತು ಮಂತ್ರಿ ಇರ್ಬೋದು ಮುಖ್ಯಮಂತ್ರಿ ಇರ್ಬೋದು ಬೇರೆ ಬೇರೆ ಸಂದರ್ಭದಲ್ಲಿ ನನಗೆ ಸಿಕ್ಕಿದೆ ಇಲ್ಲ ಅನ್ನೋದಲ್ಲ. ನಾನು ಅವು ಎಷ್ಟಿಷ್ಟು ಅಲ್ಪ ಒಂದು ವರ್ಷನೋ ಪಕ್ಷಕ್ಕೆ ಯಾವಾಗಲೂ ಚಿರಋಣಿ ಇರ್ತೀನಿ, ಅದು ಪ್ರಶ್ನೆ ಇಲ್ಲ. ಆದರೆ ಅದಕ್ಕೆ ಪ್ರತಿಯಾಗಿ ಪಕ್ಷವನ್ನು ಕಟ್ಟುವಂಥ ಕೆಲಸ ನಂದು ಕಾಂಟ್ರಿಬ್ಯೂಷನ್ ಮಾಡಿದೆ. ಎಲ್ಲೆಲ್ಲಿ ಪಾರ್ಟಿಯವರು ನನಗೆ 24 hours ಕೆಲಸ ಕೊಡ್ತಾರೆ, ಎಲ್ಲೆಲ್ಲಿ ಟೂರ್ ಮಾಡ್ತಾರೆ, 15 ದಿವಸಗಳಲ್ಲಿ ಟೂರ್ ಮಾಡಿದ್ದೀನಿ. ಶೆಟ್ಟರ್ ಅವರ ಪ್ರತಿಕ್ರಿಯೆಯನ್ನು ಮುಂದೂಡಿದ್ದೀವಿ. ಆಗಲೇ ಒಂದು ಪ್ರಶ್ನೆಯನ್ನು ಎತ್ತಿದೆ, ಬಿಜೆಪಿಗೆ ವೋಟ್ ಬ್ಯಾಂಕ್ ಇರುವುದೇ ನೆಲೆ ಇರುವುದೇ ಈಗ ಅಂತ. ಹಾಗಾದ್ರೆ ಯಾಕಾಗಿ ಈ ತರ ಎಲ್ಲರನ್ನು ಪಕ್ಕಕ್ಕೆ ಸರಿಸಲಾಗುತ್ತಿದೆ? ಆಗಲೇ ಒಂದು ಪ್ರಶ್ನೆಯನ್ನು ಕೇಳಿದೆ, ಕಿತ್ತೂರು ಕರ್ನಾಟಕದಲ್ಲಿ ಸೌದಿಯನ್ನು ಪಕ್ಕಕ್ಕೆ ಸರಿಸಲಾಯಿತು, ಹೈದರಾಬಾದ್ ಕರ್ನಾಟಕದಲ್ಲಿ ಶೆಟ್ಟರ್ ಅನ್ನು ಸರಿಸಲಾಯಿತು, ಹಾಗೇನೆ ಹಳೆ ಮೈಸೂರಿನಲ್ಲಿ ಸೋಮಣ್ಣ ಅವರನ್ನ ಮೂಲೆಗೊಂಡು ಮಾಡಲಾಗ್ತಿದೆ. ಹೀಗೆ ಪಕ್ಕಕ್ಕೆ ಸರಿಸಲಾಗ್ತಿರೋದು ಯಾವ ಕಾರಣಕ್ಕೆ? ಲಿಂಗಾಯತ ಮತಗಳು ಬೇರೆ, ಅಥವಾ ಹೇಗಿದ್ರು ಲಿಂಗಾಯತರು ತನ್ನ ಬೆಂಬಲಕ್ಕೆ ನಿಂತೇ ನಿಲ್ತವೆ ಅನ್ನುವಂತಹ ಓವರ್ ಕಾನ್ಫಿಡೆನ್ಸ್, ಅಥವಾ ಇವ್ರು ಯಾರು ಲೆಕ್ಕಕ್ಕಿಲ್ಲದಲೇ ಇರುವಂತಹ ನಾಯಕರೇ, ಅಥವಾ ಯಾರಿಗಾಗಿ ಈ ಜಾಗವನ್ನ ಮಾಡಿಕೊಡಲಾಗುತ್ತಿದೆ, ಯಾಕಾಗಿ ಈ ಜಾಗವನ್ನು ಮಾಡಿಕೊಡಲಾಗುತ್ತಿದೆ? ಚುನಾವಣೆಗಳ ನಂತರ ಏನಾಗಲಿದೆ? ಕರ್ನಾಟಕದಲ್ಲಿ ಯಾರು ಬಂದು ಕೂರಲಿದ್ದಾರೆ? ಅಥವಾ ಕುಮಾರಸ್ವಾಮಿಯವರು ಹೇಳಿದ ಪೇಶ್ವೆಯ ಕತೆ ನಿಜವಿರಬಹುದೇ ಎನ್ನುವ ಮತ್ತೆ ಅನುಮಾನದ ಕಾರ್ಮೋಡ ಇಲ್ಲಿ ಕವಿಯುತ್ತಿದೆ. ಮತ್ತೆ ಶೆಟ್ಟರ್ ಪ್ರತಿಕ್ರಿಯೆಯನ್ನು ನಾವು ನೋಡೋಣ. ಯಾವಾಗಲೂ ಚಿರಋಣಿ ಇರ್ತೀನಿ, ಅದು ಪ್ರಶ್ನೆ ಇಲ್ಲ. ಆದರೆ ಅದಕ್ಕೆ ಪ್ರತಿಯಾಗಿ ಪಕ್ಷವನ್ನು ಕಟ್ಟುವಂಥ ಕೆಲಸ ನಂದು ಕಾಂಟ್ರಿಬ್ಯೂಷನ್ ಮಾಡಿದೆ. ಎಲ್ಲೆಲ್ಲಿ ಪಾರ್ಟಿಯವರು ನನಗೆ 24 hours ಕೆಲಸ ಕೊಡ್ತಾರೆ, ಎಲ್ಲೆಲ್ಲಿ ಟೂರ್ ಮಾಡ್ತಾರೆ, 15 ದಿವಸಗಳಲ್ಲಿ ಟೂರ್ ಮಾಡಿದ್ದೀನಿ. ಇತ್ತೀಚೆಗೆ ವಿಜಯ ಸಂಕಲ್ಪ ಯಾತ್ರೆ, ಅವರು 15 ಟೂರ್ಗೆ ಹೋಗೋದು, 15 ಟೂರ್ಗೆ ಹೋದೆ. ಇಡೀ ಒಂದು ಕಲ್ಯಾಣ ಕರ್ನಾಟಕದ ಎಲ್ಲ ಕ್ಷೇತ್ರ 40 ಕ್ಷೇತ್ರಕ್ಕೆ ಹೋಗಿ ಬಂದೆ ನಾನು. ಹೀಗಾಗಿ ಪಕ್ಷ ನನಗೆ ಗೌರವ ಕೊಟ್ಟಿದೆ, ಅದಕ್ಕೆ ಪ್ರತಿಯಾಗಿ ನಾನು ಸಹಿತ ಪಕ್ಷ ಕಟ್ಟುವಂಥದಕ್ಕೆ ಪಕ್ಷ ಸೇವೆ ಮಾಡಲಿಕ್ಕೆ ಎಲ್ಲ ರೀತಿ ಕಾಂಟ್ರಿಬ್ಯೂಷನ್ ಮಾಡಿದೆ, ಇದು ಒಂದು ಕಡೆ. ಹೀಗಾಗಿ ಇಲ್ಲ ಗೌರವ ಕೊಟ್ಟಿದೆ, ಸ್ಥಾನಮಾನ ಕೊಟ್ಟಿದೆ. ನಾನು ಯಡಿಯೂರಪ್ಪ ಕೇಳಬಯಸ್ತಾ ಇದ್ದೀನಿ, ಯಡಿಯೂರಪ್ಪ ಬಗ್ಗೆ ನನಗೆ ಗೌರವ ಇದ್ದಂಥ ಅವರು ನಮ್ಮ ನಾಯಕರು, ಅವ್ರಿಗೆ ಕೇಳಿಸ್ತೀನಿ. 2012 ಮತ್ತು ನೀವು ಪಕ್ಷದಲ್ಲಿದ್ದು ಪಕ್ಷದ ಸ್ಥಾನಮಾನ ನೀವೆಲ್ಲ ತೊಗೊಂಡು ವಿರೋಧ ಪಕ್ಷದ ನಾಯಕರು ಮುಖ್ಯಮಂತ್ರಿ ಇದ್ದಂಥವರು ಆ ಸಂದರ್ಭದಲ್ಲಿ ಪಕ್ಷವನ್ನು ಒಡೆದು ಹೋಗಿ KGP ಕಟ್ಟಿದ್ರಲ್ಲ, ಪಾರ್ಟಿ ಒಡೆದು ಡಿವೈಡ್ ಆಗಿ ಹೋತಲ್ಲ, ಅದಕ್ಕೇನು ಉತ್ತರ ಅನ್ನುವಂಥ ಒಂದು ಹೇಳ್ತೀನಿ ರೀ. ಇದು ಆಫ್ಟರ್ ಥಾಟ್, ಇವತ್ತು ನನ್ನ ಬಗ್ಗೆ ಹೇಳ್ತಾರಲ್ಲ ಅದಕ್ಕಷ್ಟೇ ನನ್ನ ರಿಯಾಕ್ಷನ್. ನನ್ನ ಬಗ್ಗೆ ಹೇಳ್ತಾರಲ್ಲ, ನನಗೇನು ಅಪಮಾನ ಆಗಿದೆ ಅನ್ನೋದು ಅವ್ರಿಗೂ ಯಾವಾಗ ಅವ್ರು ನನಗೆ ಫೋನ್ ಮಾಡಿದ್ರೆ ಯಾವಾಗಲೂ ಹೇಳಿದ್ದೆ ನೋಡ್ರಿ, ನನಗೆ ಹೋಪ್ಸ್ ಇಲ್ಲ ಅಂತ ಹೇಳ್ಬಿಟ್ಟಿಲ್ಲ. ಇನ್ನೂ ಪ್ರಯತ್ನಗಳು ನಡೀತಾ ಇದ್ದಾವೆ, ಮಾಡ್ತಾರೆ ಮಾಡಲಿಲ್ಲ ಏನದ ಹೇಳಲಿ, ನಾನು ಹೋಪ್ಸ್ ಬಿಟ್ಬಿಟ್ಟಿದೆ ಅಂತ ಹೇಳ್ಬಿಟ್ಟಿದ್ದಿಲ್ಲ. ಅದಕ್ಕೆ ಅವರು ಸ್ಟೆಪ್ ಬೈ ಸ್ಟೆಪ್ಸ್ ಕೊಟ್ಟಿದ್ದೆ ನಾನು. ಎಲ್ಲ ನಾವು ಬೆಳೆಸಿದಂಥ ಹುಡುಗರದಾರ ಪದಾಧಿಕಾರಿ ಕಾರ್ಪೊರೇಟರ್, ಅದಕ್ಕೆ ಭಾಳ ದಿವಸ ಒತ್ತಾಯದಿಂದ ಯಾರನ್ನು ಹಿಡಿದು ಇಡಲಿ. ಮಾನಸಿಕವಾಗಿ ಇವತ್ತು ಮಾನಸಿಕವಾಗಿ ಹಿಡಿಲಿಕ್ಕೆ ಆಗೋದಿಲ್ಲ, ಮಾನಸಿಕವಾಗಿ ನಮ್ಮ ಜೊತೆ ಇದ್ದಾರೆ, ದೈಹಿಕವಾಗಿ ಹಿಡ್ಕೊಂಡ್ರೆ ಅದರಿಂದ ಭಾಳ ದಿವಸ ಇವೆಲ್ಲ ನಡೆಯೋದಿಲ್ಲ. ಈ ಒತ್ತಡದ ತಂತ್ರ ಇದೆಲ್ಲ ರಾಜಕಾರಣದಾಗ ಇರುವಂಥ ವ್ಯವಸ್ಥೆ, ಹೀಗಾಗಿ ಅದನ್ನು ಭಾಳ ದಿವಸ ನಡೆಯೋದಿಲ್ಲ. ಆ ಹಿನ್ನೆಲೆ ಹೇಳ್ತೀನಿ, ಇವತ್ತು ಜನಬೆಂಬಲ ಇವತ್ತು ನಮ್ಮ ಜೊತೆ ಇದೆ, ಮತ್ತು ಇವತ್ತೇನು ಅನ್ಯಾಯ ಆಗಿದೆ ಅದು ಇವತ್ತು ಜನರ ಒಂದು ವ್ಯವಸ್ಥೆ ನಮ್ಮ ಜೊತೆ ಇದೆ ಅಂತೇಳಿ ಆ ಪ್ರೀತಿ ವಿಶ್ವಾಸ ಇವತ್ತು ನಮ್ಮ ಜೊತೆ ಇದೆ. ಶೆಟ್ಟರ್ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಈಗ ಅನುಮಾನದ ಕಾರ್ಮೋಡ ಅನ್ನುವ ಶಬ್ದವನ್ನು ಬಳಸಿದ್ದೆ. ಈಗೆಲ್ಲ ವಿದ್ಯಮಾನ ಮುಗಿದು ಶೆಟ್ಟರ್ ರಾಜೀನಾಮೆ ಕೊಡ್ತಿದ್ದ ಹಾಗೇನೆ ಹುಬ್ಬಳ್ಳಿಯಲ್ಲಿ ಒಂದು ಮೇಜರ್ ಡೆವಲಪ್ಮೆಂಟ್ ನಡೆಯುತ್ತೆ. ಈವರೆಗೆ ಸಂಧಾನದ ಸಾರಥ್ಯ ವಹಿಸಿದ್ದ ಪ್ರಹ್ಲಾದ ಜೋಶಿ ಇದೀಗ ಪರ್ಯಾಯ ರಾಜಕಾರಣದ ಅಖಾಡಕ್ಕೆ ಧುಮುಕ್ತಾರೆ. ಹುಬ್ಬಳ್ಳಿಯಲ್ಲಿ ಉಳಿದಿರೋ ತಾವೇ ಲೀಡರು ಅಂಥೇಳಿ ಬಿಜೆಪಿ ಕಾರ್ಯಕರ್ತರ ಸಭೆ ಕರೀತಾರೆ, ಬಿಜೆಪಿ ಕಾಂಪ್ಲೇಂಟ್ ಸಭೆ ಕರೀತಾರೆ, ಬಿಜೆಪಿ ನಾಯಕರ ಸಭೆಯನ್ನು ಕರೀತಾರೆ. ಆ ಸಭೆಯನ್ನು ಕರೆದು ಯಾರು ಶೆಟ್ಟರ್ ಜೊತೆಗೆ ಹೋಗಬೇಡಿ ಅಂತ ಹೇಳ್ತಾರೆ, ತನ್ನ ಜೊತೆಗೆ ನಿಲ್ಲಿ ಅಂತ ಹೇಳ್ತಾರೆ. ನೀವು ನಿಮ್ಮ ಭವಿಷ್ಯವನ್ನು ನಿಭಾಯಿಸೋದು ನನಗೆ ಬಿಡಿ, ನಿಮ್ಮ ಭವಿಷ್ಯವನ್ನು ನಿಭಾಯಿಸಲು ನಾನಿದ್ದೇನೆ, ನೀವು ಪಕ್ಷದ ಜೊತೆಗಿರಿ ಅಂತ ಹೇಳ್ತಾರೆ. ಅಂದ್ರೆ ಆ ಒಂದು ಪ್ರದೇಶದ ನಾಯಕ ನಾನು ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅದರ ದೃಶ್ಯವನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರಹ್ಲಾದ್ ಜೋಶಿ ಅವರ ಈ ಉತ್ಸಾಹಕ್ಕೆ ಕಾರಣ ಏನು?
ಪ್ರಹ್ಲಾದ್ ಜೋಶಿಯವರು ಸ್ಥಳೀಯ ಮಟ್ಟದಲ್ಲಿ ಬೇರು ಮಟ್ಟದಲ್ಲಿ ತಳಾಪುರಿನಲ್ಲಿ ಇಂಥದ್ದೊಂದು ಮೀಟಿಂಗ್ ಮಾಡಿ ತನ್ನ ನಾಯಕತ್ವವನ್ನ ಅಷ್ಟು ಸ್ಟ್ರಾಂಗ್ ಆಗಿ ಅಸರ್ಟೈನ್ ಮಾಡ್ಕೊಳ್ಳೋದಕ್ಕೆ ಕಾರಣ. ಸಹಜವಾಗಿ ಫ್ಯಾಕ್ಟರ್ ಅಂತವರು ನಿರ್ಗಮದ ಸಂದರ್ಭದಲ್ಲಿ ಪಕ್ಷವನ್ನ ಇಂಟ್ಯಾಕ್ಟ್ ಆಗಿ ಇಟ್ಕೋಬೇಕಾಗಿರೋದು ಸ್ಥಳೀಯ ನಾಯಕರ ಕರ್ತವ್ಯ, ಒಬ್ಬ ಮಂತ್ರಿಯಾಗಿ ನನ್ನ ಕೆಲಸ ಮಾಡಬಹುದು ಅಂತ ಅವ್ರು ಹೇಳಬಹುದು. ಆದರೂ ಕೂಡ ಬದಲಾದ ಕಾಂಟೆಕ್ಸ್ಟ್ ಅಲ್ಲಿ ಶೆಟ್ಟರ್ ಅವರಿಗೆ ನಿರಾಕರಿಸಲ್ಪಟ್ಟ ಟಿಕೆಟ್ ನಿರಾಕರಿಸಲ್ಪಟ್ಟ ಯತ್ನದ ಹಿಂದಿರುವವರು ಯಾರು ಅದು ಕೂಡ ನೀಡಿಲ್ಲ. ಸಿಎಂ ಅಂತೂ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಂತೂ ನನಗದು ಗೊತ್ತೇ ಇಲ್ಲ ಅಂತಾರೆ. ನಾನು ಆ ಅಂತಹ ಕೆಲಸ ಮಾಡುವವನೇ ಅಲ್ಲ ಅಂತಾರೆ. ಈಗ ಅವರದ್ದು ಕೂಡ ಒಂದು ಪ್ರತಿಕ್ರಿಯೆ ನೋಡೋಣ. ಇಲ್ಲಿ ಅದೇ ತರ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಅವರ ಅನುಭವ ಮತ್ತು ಅವರ ಪಕ್ಷದಲ್ಲಿ ಅವ್ರು ಮಾಡಿರುವಂಥ ಸೇವೆಯನ್ನು ಗಮನಿಸಿ ಇದಕ್ಕಿಂತ ದೊಡ್ಡ ಹುದ್ದೆಯನ್ನು ದಿಲ್ಲಿ ಮಟ್ಟದಲ್ಲಿ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಅವ್ರಿಗೆ ಗೊತ್ತಾಗಿದೆ ಮತ್ತು ನಾವು ಹೇಳಿದ್ದೀವಿ. ಅವರ ಗೌರವಿತವಾಗಿ ಅವ್ರ ತಕ್ಕಾಗಿ ಸ್ಥಾನವನ್ನು ಕೊಡ್ತೀವಿ ಅಂತ ಹೇಳಿ ನಡ್ಡಾಜಿಯವರು ಹೇಳಿದ್ದಾರೆ. ಇನ್ನು ಅಮಿತ್ ಶಾ ಜಿಯವರು ಮಾತನಾಡಿದ್ದಾರೆ. ನಾವು ಕೂಡ ರಾತ್ರಿ ಹೋಗಿ ಮಾತನಾಡಿದ್ದೆ. ಒಂದು ಅವರಿಗೆ ಗೌರವಾನ್ವಿತ ಹೆಚ್ಚಿನ ಸ್ಥಾನವನ್ನು ಮೇಲೆ ಕೊಡುವಂಥದ್ದು, ಎರಡನೇದ್ದು ಅವ್ರು ಯಾರು ಹೇಳ್ತಾರೆ ಅವರಿಗೆ ಅವರಿಗೆ ಕುಟುಂಬದಲ್ಲಿ ಹೇಳಿ ಅಥವಾ ಹೊರಗಡೆ ಅವರಿಗೆ ಈ ಅವರ ಕ್ಷೇತ್ರದ ಸ್ಥಾನವನ್ನು ಕೊಡಬೇಕನ್ನುವಂಥ ವಿಚಾರವನ್ನೆಲ್ಲ ಹೇಳಿದ್ದೆ. ಆದಾಗ್ಯೂ ಕೂಡ ಅವರು ತೀರ್ಮಾನವನ್ನು ಮಾಡಿ ಶಾಸಕ ಸ್ಥಾನ ರಾಜೀನಾಮೆ ಬಿಜೆಪಿಗೆ ರಾಜೀನಾಮೆ ಕೊಡುವ ಇದು ಭಾಳ ನಮಗೆ ಒಂದು ರೀತಿಯಲ್ಲಿ ನಮಗೆಲ್ಲ ಪಕ್ಷದ ಆದರ್ಶಗಳನ್ನು ಹೇಳಿಕೊಟ್ಟಿದ್ದಾರೆ. ನಮಗೆ ಭಾಳ ಕಸಿವಿಸಿ ಆಗ್ತಾ ಇದೆ. ಸಿಎಂ ಪ್ರತಿಕ್ರಿಯೆ ನೋಡಿ. ಇನ್ನು ಇವತ್ತು ಗರ್ಜಿಸುವ ಸರದಿ ಯಡಿಯೂರಪ್ಪ, ಇದು ಅಕ್ಷಮ್ಯ ಅಪರಾಧ, ಅವರಿಗೆಲ್ಲ ಕೊಟ್ಟಿತ್ತು ಸಿಎಂ ಮಾಡಿದ್ವಿ ಅಂತ. ಯಡಿಯೂರಪ್ಪ ಜಾಣರು, ಬಿಜೆಪಿನಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಸಾಂಪ್ರದಾಯಿಕವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡುವಂಥವ್ರು. ಈಗ ಅವ್ರ ಪ್ರತಿಕ್ರಿಯೆ ನೋಡೋಣ. ಮಾನ್ಯ ಜಗದೀಶ್ ಶೆಟ್ಟ ಜನಸಂಘದ ಕಾಲದಿಂದ ಬಿಜೆಪಿಯ ಕುಟುಂಬದಲ್ಲಿರುವಂಥವರು, ಜಗದೀಶ್ ಶೆಟ್ಟರನ್ನ ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದೋ, ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಮಾಡಿದೋ, ಮಂತ್ರಿ ಮಾಡಿದೋ, ಮುಖ್ಯಮಂತ್ರಿ ಮಾಡಿದೋ, ತಮಗೆ ನೆನಪಿರ್ಬೋದು ಬಿ ಶಿವಪ್ಪನವ್ರನ್ನ ಎದುರು ಹಾಕ್ಕೊಂಡು ಒಬ್ಬ ಯುವಕ ಬೆಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ಆ ಸಮಯದಲ್ಲಿ ಜಗದೀಶ್ ಶೆಟ್ಟರನ್ನ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದೋ. ನಾನು ದಿವಂಗತ ಅನಂತಕುಮಾರ್ ಅವರು ಅವರ ಬೆನ್ನಿಗೆ ಕಾವಲಾಗಿ ನಿಂತು ನಾನೇ ಮುಂದೆ ನಿಂತವ್ರನ್ನ ಮುಖ್ಯಮಂತ್ರಿ ಸಹ ಮಾಡಿದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶ ಮುನ್ನಡೆಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಅವ್ರ ಜೊತೆ ಹೆಜ್ಜೆ ಹಾಕೋದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿತ್ತು. ಭಾರತ ಮಾತ್ರ ಅಲ್ಲ, ಪ್ರಪಂಚದಲ್ಲೇ ಪ್ರಧಾನಿ ನರೇಂದ್ರ ಮೋದಿಜಿಯವರ ಬಗ್ಗೆ ಯಾವ ರೀತಿ ಗೌರವ ಸ್ಥಾನಮಾನ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಇಂಥ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರ ಹೇಳಿಕೆ ಮತ್ತು ನಿರ್ಧಾರ ಅವರು ನಂಬಿಕೊಂಡಂಥ ವಿಚಾರಕ್ಕೆ ತದ್ವಿರುದ್ಧವಾಗಿದೆ. ಸ್ಥಾನಮಾನ ಸಿಗಲಿ ಸಿಗದೇ ಇರಲಿ, ದೇಶಕ್ಕಾಗಿ ಕೆಲಸ ಮಾಡುವಂಥದ್ದು ನಾವು ನಾಡಿನ ಸುತ್ತ ನಾವು ನಡ್ಕೊಂಡು ಬಂದಿರುವಂಥ ದಾರಿ. ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರನ್ನ
ಇವತ್ತು ರಾಜ್ಯದ ಜನತೆಗೆ ಗುರುತು ಮಾಡಿದಂಥದ್ದು ಭಾರತೀಯ ಜನತಾ ಪಾರ್ಟಿ. ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ ಸಹ ಪಕ್ಷದ ಬೆಂಬಲದಿಲ್ಲದೆ ದೊಡ್ಡವನಾಗಕ್ಕೆ ಸಾಧ್ಯ ಇಲ್ಲ, ಮುಖ್ಯಮಂತ್ರಿಯಾಗಿ ಎತ್ತರಕ್ಕೆ ಬೆಳೆಯೋಕ್ಕೂ ಸಾಧ್ಯ ಇಲ್ಲ. ನಮ್ಮ ಧರ್ಮೇಂದ್ರ ಪ್ರಧಾನ್ ಅವರು, ಪ್ರಹ್ಲಾದ್ ಜೋಶಿ ಅವರು ಸ್ವತಃ ಜಗದೀಶ್ ಶೆಟ್ಟರ್ ಮನೆಗೆ ನಿನ್ನೆ ಹೋಗಿ ಕೇಂದ್ರದಲ್ಲಿ ಬೇಕಿದ್ರೆ ನಿಮ್ಮನ್ನು ರಾಜ್ಯಸಭಾ ಸದಸ್ಯರು ಮಾಡಿ ಮಂತ್ರಿ ಬೇಕಾದ್ರೂ ಮಾಡೋಣ, ಇಂಥ ಸಂದರ್ಭದಲ್ಲಿ ಬೇರೆ ನಿರ್ಧಾರವನ್ನು ನೀವು ತಗೊಳ್ಬೇಡಿ ಅಂತೇಳಿ ಮಾತನಾಡಿ ಬಂದರು. ಬಹುಶಃ ನಾನು ಆ ಭಾಗದ ಜನರಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಈ ರೀತಿ ಕೇಂದ್ರದ ಸಚಿವರಾಗಿ ಮಾಡ್ತೇವೆ ಬನ್ನಿ ಅಂತ ಹೇಳಿದ ಮೇಲೂ ಸಹ ಹಠ ಮಾಡಿ ಕಾಂಗ್ರೆಸ್ ಪಕ್ಷದ ಜೊತೆ ಕೈ ಜೋಡಿಸಿಕೊಟ್ಟಿರುವಂಥದ್ದು ಅಕ್ಷಮ್ಯ ಅಪರಾಧ. ಯಾವ ಕಾರಣಕ್ಕೂ ನಾಡಿನ ಜನ ಇದನ್ನು ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ನಾವೇನು ಕಡಿಮೆ ಮಾಡಿದ್ದೋ ಜಗದೀಶ್ ಶೆಟ್ಟರ್ಗೆ? ಎಲ್ಲ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ, ಆದರೂ ಸಹ ಈ ರೀತಿಯ ನಿರ್ಧಾರ ಮಾಡಿದಿರುವಂಥದ್ದು ಪಕ್ಷಕ್ಕೆ ಮಾಡುವಂಥ ದ್ರೋಹ. ಇದನ್ನು ಯಾರು ಕ್ಷಮಿಸೋದಿಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಾರೆ ಒಂದು ಸಮಗ್ರವಾದ ಒಂದು ಚಿತ್ರಣವನ್ನ ನಾವು ನಿಮಗೆ ಕೊಡ್ತೇವೆ. ಯಡಿಯೂರಪ್ಪ ಎಲ್ಲವೂ ಕೊಟ್ಟಿರ್ಬೇಕಾದ್ರೆ ಕೆಜೆಪಿಯನ್ನು ಯಾಕೆ ಮಾಡಿದ್ರು? ಪಕ್ಷ ಬಿಟ್ಟು ಯಾಕೆ ಹೋದ್ರು? ಅಂತ ಪಕ್ಷ ಬಿಟ್ಟು ಹೋದಂತಹ ಮನುಷ್ಯ ಇವತ್ತು ಪಕ್ಷ ಬಿಡಲು ಅಣಿಯಾಗಿರುವಂತಹ ಶೆಟ್ಟರ್ ಅವರಿಗೆ ಟೀಕೆ ಮಾಡೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ? ಮತ್ತು ಇಡೀ ವಿದ್ಯಮಾನದಲ್ಲಿ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿ ಮತ್ತು ವರಿಷ್ಠರಿಗೆ ಹೇಳಿ, ಮತ್ತು ಇಡೀ ಡೆವಲಪ್ಮೆಂಟ್ ಇಂದ ಅವ್ರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ಹಾಗಾದ್ರೆ ಅವ್ರು ಯಾಕಾಗಿ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಕೊಳ್ಳಿ ಅಂದ್ರೆ ಪರೋಕ್ಷವಾಗಿ ಶೆಟ್ಟರ್ ಅವರಿಗೆ ಯಡಿಯೂರಪ್ಪ ಅವರ ಕೃಪಾಶೀರ್ವಾದ ಇತ್ತ ಅನ್ನೋದು ಮುಖ್ಯ ಪ್ರಶ್ನೆ. ಈಗ ಕೊನೆಯ ಘಟ್ಟಕ್ಕೆ ಬರ್ತೀನಿ. ಶೆಟ್ಟರ್ ಅವರ ಈ ರಾಜೀನಾಮೆ ಪ್ರಕರಣ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಮಾಡುತ್ತೆ? ಲಿಂಗಾಯತ ಸಮುದಾಯದ ಮತಗಳನ್ನು ಚದುರಿಸುವಲ್ಲಿ, ಲಿಂಗಾಯತ ಸಮುದಾಯದ ವಿಶ್ವಾಸ ಬಿಜೆಪಿ ಮೇಲಿದ್ದು ಆ ವಿಶ್ವಾಸವನ್ನ ಕಡಿಮೆ ಮಾಡೋದ್ರಲ್ಲಿ, ಕುಗ್ಗಿಸುವುದರಲ್ಲಿ ಈ ಡೆವಲಪ್ಮೆಂಟ್ಸ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಎಷ್ಟು ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಅತ್ಯಂತ ಮುಖ್ಯ. ಖಂಡಿತವಾಗಿ ಇದು ಲಿಂಗಾಯತ ಸಮುದಾಯದ ವಿಶ್ವಾಸವನ್ನು ಅಲುಗಾಡಿಸುವಂತಹ ವಿದ್ಯಮ. ಶೆಟ್ಟರ್ ಅವರು ಬರ್ತಿದ್ದಂಗೆ ಇಡೀ ವೋಟ್ ಬ್ಯಾಂಕ್ ಶಿಫ್ಟ್ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಶೆಟ್ಟರ್ ಅವರು ರಿಸರ್ವ್ ಮನುಷ್ಯ ಮತ್ತು ಅವರಿಗೆ ಸೀಮಿತ ಸಂಖ್ಯೆಯ ಹಿಂಬಾಲಕರು ಅಷ್ಟು ಮಾತ್ರ ಇದ್ರು, ಎಲ್ಲರೂ ಸರಿ. ಆದ್ರೆ ಇದು ವಿದ್ಯಮಾನವನ್ನು ಇಡೀ ಗಮನಿಸಿದರೆ ಲಿಂಗಾಯತ ಸಮುದಾಯ ಬಿಜೆಪಿ ಮೇಲೆ ಇಟ್ಟಿರುವ ವಿಶ್ವಾಸವನ್ನ ಅಲ್ಲಾಡಿಸುತ್ತೆ. ಮತ್ತೆ ಎಲ್ಲೋ ಒಂದ್ ಕಡೆ ಲಿಂಗಾಯತರ ಬೆಂಬಲವನ್ನ ಪಡೆದು ಅದರ ಲಾಭವನ್ನ ಬೇರೆ ನಾಯಕರು ಪಡ್ಕೊಳಕ್ ಹೋಗ್ತಾರೆ ಅನ್ನುವ ಸಂದೇಶ ಈ ಡೆವಲಪ್ಮೆಂಟ್ ಇಂದ ರವಾನೆ ಆಗ್ತಾ ಇದೆ. ಒಂದು ಸೀಟಿಗಾಗಿ ಒಬ್ಬ ಫಾರ್ಮರ್ ಸಿಎಂ 67 ವರ್ಷದ ನಾಯಕ ಅವರಿಗೆ ಇಷ್ಟು ಹ್ಯುಮಿಲಿಯೇಷನ್ ಮಾಡಲಾಯಿತು, ಲಿಂಗಾಯತರ ಬೆಂಬಲವನ್ನ ಪಡೆದು ಲಿಂಗಾಯತ ನಾಯಕರನ್ನ ಅವಮಾನಕರಿಯಾಗಿ ನಡೆಸಿಕೊಳ್ಳಲಾಯಿತು ಅನ್ನುವ ಸಂಗತಿಯೇ ಆ ಸಮುದಾಯದಲ್ಲಿ ಸಾಕಷ್ಟು ಗೊಂದಲವನ್ನು ಸೃಷ್ಟಿ ಮಾಡುವಂತಹ ಡೆವಲಪ್ಮೆಂಟ್. ಚುನಾವಣಾ ಕಾಲದಲ್ಲಿ ಬಿಜೆಪಿ ನಿಜಕ್ಕೂ ಎಡವಟ್ಟು ಮಾಡ್ಕೊಂಡಿದೆ. ಒಂದು ಸಣ್ಣ ವಿಚಾರವನ್ನ ಶೆಟ್ಟರ್ ವಿಚಾರದಲ್ಲಿ, ಶೆಟ್ಟರ್ ಅವರಿಗೆ ಒಂದು ಸೀಟನ್ನು ಕೊಡುವ ವಿಚಾರದಲ್ಲಿ ಒಂದು ದೊಡ್ಡ ವಿವಾದವನ್ನು ಸೃಷ್ಟಿಸುವುದರ ಮೂಲಕ ಖಜೀತಿಗೆ ಸಿಕ್ಕಾಕು. ಶೆಟ್ಟರ್ ಅವರ ಪ್ರಭಾವ ಇಲ್ಲ ಅಂತ ಹೇಳೋದಿಲ್ಲ, ಅದೇನೇ ಇದ್ರೂ ಕೂಡ ಒಟ್ಟು ಸಮುದಾಯದಲ್ಲಿ ಈ ಬಗ್ಗೆ ಚರ್ಚೆ, ಒಂದು ರೀತಿಯಲ್ಲಿ ಬಿಜೆಪಿಯ ವೋಟ್ ಬ್ಯಾಂಕ್ ನಲ್ಲೇ ಗೊಂದಲ, ಮತ್ತು ವೋಟ್ ಹಾಕೋರು ಕೂಡ ಇದೇನಪ್ಪ ಹೀಗೆಲ್ಲ ಆಗ್ತಿದೆ ಅನ್ನುವಂತಹ ಒಂದು ರೀತಿಯಲ್ಲಿ ಗೊಂದಲದ ಸಂಗತಿ, ಇವೆಲ್ಲವೂ ಕೂಡ ಈ ಚುನಾವಣೆಯ ಘಟ್ಟದಲ್ಲಿ ಬಿಜೆಪಿಗೆ ಹಿನ್ನಡೆಯನ್ನುಂಟು ಮಾಡಿದೆ. ಶೆಟ್ಟರ್ ಕಾಂಗ್ರೆಸ್ಸಿಗೆ ಸೇರಿದಂತು ಇಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಲಿಂಗಾಯತರಿಂದ ದೂರ ಇರುವ ಪಕ್ಷ ಅನ್ನುವ ವೀರೇಂದ್ರ ಪಾಟೀಲ್ ಅವರ ರಾಜೀನಾಮೆಯ ನಂತರದ ಶಾಪ ಏನಿತ್ತು, ಆ ಶಾಪ ವಿಮುಕ್ತಿ ಆಗುವಂತಹ ಡೆವಲಪ್ಮೆಂಟ್ ಏನಾದರೂ ಆಗುತ್ತಾ, ಕಾಂಗ್ರೆಸ್ಸಿಗೆ ಲಿಂಗಾಯತ ಮತಗಳು ತಕ್ಕ ಮಟ್ಟಿಗಾದ್ರು ಶಿಫ್ಟ್ ಆಗ್ತವ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತು ಮುಗಿಸ್ತೇನೆ. ದಯವಿಟ್ಟು ದಿ ಪೋಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.